शक्ति नानु आत्म अंतर्मुखी आगिद्देने नानु आत्म प्रकृतिय मध्यदल्लि प्रकाशमयवागि होळेयुत्तिरुव आत्म ज्योति आगिद्देने नानु आत्म भौतिक जगत्तिन एल्ला विचारगळिंद मुक्तनागि आंतर्यदल्लि स्वयम्मन्नु नोडिकोळ्ळुत्तिद्देने अंतर्मुखी आत्मनाद नानु ಈ ಜಗತ್ತಿನ ಶಬ್ದದಿಂದ ದೂರಾಗಿ ಅಂತರ್ಮುಖತೆಯ ಗುಹೆಯ ಒಳಗಡೆ ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಳ್ಳಲು ಈ ಭೌತಿಕ ಜಗತ್ತಿನ ಶಬ್ದದಿಂದ ದೂರ ಆಗಿ ವಾಣಿಯಿಂದ ದೂರ ಇರುವ ನಿರ್ವಾಣ ಧಾಮದಲ್ಲಿರುವ ನಿರಾಕಾರ ತಂದೆಯ ಜೊತೆ ಮಾತನಾಡುವುದಕ್ಕೋಸ್ಕರ ಜಗತ್ತಿನ ಬಂಧನಗಳಿಂದ ಮುಕ್ತನಾಗಿ ಜಗತ್ತಿನ ಶಬ್ದದಿಂದ ದೂರಾಗಿ ಜ್ಯೋತಿಯ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ ಆತ್ಮ ಜ್ಯೋತಿಯಾದ ನಾನು ಈ ಶರೀರದಿಂದ ಭಿನ್ನನಾಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತ ಶಬ್ದಾತೀತವಾದಂತಹ ಶಾಂತಿಯ ಲೋಕದ ಕಡೆ ಹೋಗುತ್ತಿದ್ದೇನೆ ಆತ್ಮ ಜ್ಯೋತಿಯಾದ ನಾನು ನನ್ನ ನಿಜ ಮನೆಯಾದ ನಿರ್ವಾಣ ಧಾಮದಲ್ಲಿ ವಾಣಿಯಿಂದ ದೂರನಾಗಿ ಅಂತರ್ಮುಖತೆಯ ಸ್ಥಿತಿಯಲ್ಲಿ ಸ್ಥಿತನಾಗಿ ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಳ್ಳುತ್ತಿದ್ದೇನೆ ನಾನು ಆತ್ಮ ಅನೇಕ ಜನ್ಮಗಳಿಂದ ಶಬ್ದದ ಲೋಕದಲ್ಲಿ ನಿರಂತರ ಮಾತನಾಡುತ್ತ ಅಪಾರ ಶಕ್ತಿಯನ್ನು ಕಳೆದುಕೊಂಡಿದ್ದೆ
ಈಗ ಪುನಃ ಆತ್ಮ ಜ್ಯೋತಿಯಾದ ನಾನು ಶಬ್ದಾತೀತವಾದ ಶಾಂತಿಯ ಲೋಕದಲ್ಲಿ ಸಂಪೂರ್ಣ ಶಬ್ದದಿಂದ ಮುಕ್ತನಾಗಿ ವಿಶ್ರಾಂತಿಯ ಅನುಭವದಲ್ಲಿ ಸ್ಥಿತನಾಗಿದ್ದೇನೆ. ಶಾಂತಿಧಾಮದಲ್ಲಿ ನಾಲ್ಕೂ ಕಡೆ ಅನಂತ ಶಾಂತಿ ಇದೆ. ಶಾಂತಿಧಾಮದಲ್ಲಿರುವ ಅನಂತ ಶಾಂತಿ ಅಶಾಂತ ಆತ್ಮನಾಗಿದ್ದ ನನ್ನನ್ನು ಅಶಾಂತಿಯಿಂದ ಮುಕ್ತ ಮಾಡಿದೆ. ನಾನು ಆತ್ಮ, ಶಾಂತಿಧಾಮದಲ್ಲಿರುವ ಸಂಪೂರ್ಣ ಶಾಂತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಸಂಪೂರ್ಣ ವಿಶ್ರಾಂತಿಯ ಅನುಭವ ಮಾಡುತ್ತಿದ್ದೇನೆ. ಶಾಂತಿಯ ಲೋಕದಲ್ಲಿ ನಾನು ಜನ್ಮ ಜನ್ಮಾಂತರದ ಸುಸ್ತಿನಿಂದ ಮುಕ್ತನಾಗಿ ವಿಶ್ರಾಂತಿಯ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ನನಗೆ ಶಾಂತಿಯ ಲೋಕದಲ್ಲಿ ಸತ್ಯ ವಿಶ್ರಾಂತಿಯ ಅನುಭವವಾಗುತ್ತಿದೆ. ಶಾಂತಿಧಾಮದಲ್ಲಿ ವಿಶ್ರಾಂತಿಯ ಅನುಭವವನ್ನು ಮಾಡುತ್ತ ನನ್ನ ಜೀವನದ ಸರ್ವ ಪ್ರಕಾರದ ಚಿಂತೆಯಿಂದ ಹೊರೆಯಿಂದ ಮುಕ್ತನಾಗಿದ್ದೇನೆ. ನಾನು ಆತ್ಮ, ಹಗುರತೆಯ ಅನುಭವ ಮಾಡುತ್ತಿದ್ದೇನೆ. ದೇಹದ ಜಗತ್ತಿನ ಸರ್ವ ಬಂಧನಗಳಿಂದ ಮುಕ್ತನಾಗಿರುವ ಆತ್ಮ ಜ್ಯೋತಿಯಾದ ನಾನು ಸರ್ವ ಪ್ರಕಾರದ ಹೊರೆಯಿಂದ ಮುಕ್ತನಾಗಿ ಸಂಪೂರ್ಣ ಹಗುರನಾಗಿದ್ದೇನೆ.
ಸರ್ವ ಪ್ರಕಾರದ ದುಃಖದಿಂದ ಮುಕ್ತನಾಗಿದ್ದೇನೆ. ನಾನು ಆತ್ಮ ಅಂತರ್ಮುಖಿಯಾಗಿ ಆಂತರ್ಯದಲ್ಲಿ ಸ್ವಯಂನ್ನು ನೋಡಿಕೊಳ್ಳುತ್ತಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೆ. ಈ ಅಶಾಂತಿಯ ಜಗತ್ತಿನಲ್ಲಿ ಪಾತ್ರವನ್ನು ಮಾಡುತ್ತ ಶಾಂತಿಯನ್ನು ಕಳೆದುಕೊಂಡು ಅಶಾಂತಿಯಲ್ಲಿ ಮುಳುಗಿದ್ದೆ. ಈಗ ಪರಮಾತ್ಮ ತಂದೆ ನನ್ನನ್ನು ಪುನಃ ಅಂತರ್ಮುಖಿಯನ್ನಾಗಿ ಮಾಡಿದ್ದಾರೆ. ನಾನು ಸ್ವಯಂನ ಸ್ವರೂಪವನ್ನು ನೋಡಿಕೊಳ್ಳುತ್ತಿದ್ದೇನೆ. ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮ ಜ್ಯೋತಿಯಾದ ನಾನು ಸ್ವಯಂ ಅದ್ಭುತ ಶಕ್ತಿಯಾಗಿದ್ದೇನೆ. ಅದ್ಭುತ ಶಕ್ತಿಯಾದ ನಾನು ಆತ್ಮ ಅನಂತ ಶಾಂತಿಯ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ನನ್ನಲ್ಲಿ ಅದ್ಭುತವಾದ ಶಾಂತಿ ಅಡಗಿದೆ. ನಾನು ಶಾಂತಿಯ ಶಕ್ತಿಯಿಂದ ಸಂಪನ್ನ. ಮಾಸ್ಟರ್ ಶಾಂತಿಯ ಸಾಗರನಾಗಿದ್ದೇನೆ. ಪರಮ ಪವಿತ್ರ ಲೋಕವಾದ ಪರಮಧಾಮದಲ್ಲಿ ಪವಿತ್ರತೆಯ ಕಿರಣಗಳಲ್ಲಿ ಸಮಾವೇಶ ಆಗಿರುವ ನಾನು ಪವಿತ್ರ ಸ್ವರೂಪ ಆತ್ಮನಾಗಿದ್ದೇನೆ. ಪವಿತ್ರತೆ ನನ್ನ ನಿಜ ಗುಣವಾಗಿದೆ. ನಾನು ಪವಿತ್ರತೆಯ ಶಕ್ತಿಯಿಂದ ಸಂಪನ್ನ. ಪರಮ ಪವಿತ್ರ ಆತ್ಮನಾಗಿದ್ದೇನೆ. ನಾನು ಆತ್ಮ ಮಹಾನ್ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.
ಭಾಗ್ಯ ವಿಧಾತನೆ. ನನಗೆ ತಂದೆಯಾಗಿ ಸಿಕ್ಕಿದ್ದಾರೆ. ನನ್ನಂತಹ ಭಾಗ್ಯಶಾಲಿ ಆತ್ಮರು ಜಗತ್ತಿನಲ್ಲಿ ಯಾರೂ ಇಲ್ಲ. ನಾನು ಆತ್ಮ, ಸರ್ವಶಕ್ತಿಗಳಿಂದ ಸಂಪನ್ನನಾಗಿದ್ದೇನೆ. ಅಂತರ್ಮುಖಿಯಾದ ನಾನು ಸ್ವಯಂನ ಆಂತರ್ಯವನ್ನು ನೋಡಿಕೊಳ್ಳುತ್ತಿದ್ದೇನೆ. ನನ್ನ ಆಂತರ್ಯದಲ್ಲಿ ಅದ್ಭುತವಾದ ಅನಂತ ಶಕ್ತಿ ಅಡಗಿದೆ. ನಾನು ಸ್ವಯಂ ಸರ್ವಶಕ್ತಿಗಳಿಂದ ಸಂಪನ್ನನಾದ ಶಕ್ತಿ ಸ್ವರೂಪ ಆತ್ಮನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಾನು ಆತ್ಮ, ವಿಜಯಿ ರತ್ನ ಆಗಿದ್ದೇನೆ. ವಿಜಯ ನನ್ನ ಜನ್ಮ ಸಿದ್ಧ ಅಧಿಕಾರವಾಗಿದೆ. ಪರಮಾತ್ಮ ತಂದೆ, ನನಗೆ ವಿಜಯಿ ಆತ್ಮಭವ ಅನ್ನುವ ವರದಾನವನ್ನು ನೀಡಿದ್ದಾರೆ. ನಾನು ಸದಾ ವಿಜಯಿಯಾಗಿದ್ದೇನೆ. ಆತ್ಮನಾದ ನನ್ನಲ್ಲಿ ಅದ್ಭುತವಾದ ಸುಖ ಸಮಾವೇಶ ಆಗಿದೆ. ನಾನು ಆಂತರ್ಯದಲ್ಲಿ ಸ್ವಯಂ ಅನ್ನು ನೋಡಿಕೊಳ್ಳುತ್ತಿದ್ದೇನೆ. ಸುಖದ ಸಾಗರನ ಸಂತಾನನಾದ ನಾನು ಸುಖದಿಂದ ಭರ್ಪೂರಾಗಿರುವ ಸುಖ ಸ್ವರೂಪ ಆತ್ಮನಾಗಿದ್ದೇನೆ. ಸರ್ವ ಪ್ರಕಾರದ ದುಃಖದಿಂದ ಮುಕ್ತನಾಗಿರುವ ಸುಖ ಸ್ವರೂಪ ಆತ್ಮನಾನು. ಅಂತರ್ಮುಖಿಯಾಗಿ ಸ್ವಯಂನ ಜೊತೆ ಮಾತನಾಡಿಕೊಳ್ಳುತ್ತಿರುವ ನಾನು ಆತ್ಮ. ಪರಮಧಾಮದಲ್ಲಿ ನನ್ನ ತಂದೆಯಾದ
ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಮಹಾಜ್ಯೋತಿಯಾಗಿರುವ ಪರಮಾತ್ಮ ತಂದೆ, ಸತ್ಯಂ ಶಿವಂ ಸುಂದರಂ ಆಗಿದ್ದಾರೆ. ಅತೀ ಸುಂದರನಾಗಿರುವ ಬಂಗಾರದ ನಕ್ಷತ್ರದಂತೆ ಹೊಳೆಯುತ್ತಿರುವ ಪರಮಾತ್ಮ ತಂದೆಯನ್ನು ನೋಡುತ್ತ ಪರಮಾತ್ಮ ತಂದೆಯ ಸೌಂದರ್ಯಕ್ಕೆ ಆಕರ್ಷಿತನಾಗಿ ಆತ್ಮಜ್ಯೋತಿಯಾದ ನಾನು ಪರಮಾತ್ಮ ತಂದೆಯ ಸಮೀಪಕ್ಕೆ ಹೋಗುತ್ತಿದ್ದೇನೆ. ಅಂತರ್ಮುಖಿ ಆತ್ಮನಾಗಿರುವ ನಾನು ಅಂತರ್ಚಕ್ಷುವಿನಿಂದ ಅತೀ ಸುಂದರನಾಗಿರುವ ಪರಮಾತ್ಮ ತಂದೆಯನ್ನು ನೋಡುತ್ತ ಅಂತರ್ಮನಸ್ಸಿನಿಂದ ಪರಮಾತ್ಮ ತಂದೆಯ ಜೊತೆ ಮಾತನಾಡುತ್ತಿದ್ದೇನೆ. ಪರಮಾತ್ಮ ತಂದೆ, ಆತ್ಮಜ್ಯೋತಿಯಾದ ನನಗೆ ನೀವೇ ತಂದೆಯಾಗಿದ್ದೀರಾ, ನೀವೇ ತಾಯಿಯಾಗಿದ್ದೀರಾ. ಪರಮಾತ್ಮ ತಂದೆ, ನೀವೇ ನನಗೆ ಸ್ನೇಹಿತ ಆಗಿದ್ದೀರಾ, ನನಗೆ ಸರ್ವ ಸಂಬಂಧಿ ನೀವೇ ಆಗಿದ್ದೀರಾ. ನಿಮ್ಮನ್ನು ಬಿಟ್ಟು ಈ ಜಗತ್ತಿನಲ್ಲಿ ನನಗೆ ಯಾರೂ ಇಲ್ಲ. ಅನೇಕ ಜನ್ಮಗಳಿಂದ ಅನೇಕ ದೇಹದಾರಿಗಳ ಜೊತೆಗಿತ್ತು ನಾನು ಆತ್ಮ. ನನ್ನ ಸಮಯ, ಶಕ್ತಿ ಎಲ್ಲವನ್ನೂ ಕಳೆದುಕೊಂಡು ಪತಿತನಾಗಿದ್ದೆ, ದುಃಖಿಯಾಗಿದ್ದೆ, ಚಿಂತೆಯಲ್ಲಿ ಮುಳುಗಿದ್ದೆ. ಪರಮಾತ್ಮ ತಂದೆ, ನೀವು ಬಂದು ಈ ಕಲಿಯುಗದ ಸಂಸಾರದ ಕೊಳಕಿನಿಂದ ನನ್ನನ್ನು ದೂರ ಮಾಡಿ ಜಗತ್ತಿನ ಸರ್ವ ಬಂಧನಗಳಿಂದ ನನ್ನನ್ನು ಮುಕ್ತ ಮಾಡಿ ನಿಮ್ಮ ಮಗುವನ್ನಾಗಿ ನನ್ನನ್ನು ಮಾಡಿಕೊಂಡಿದ್ದೀರಾ. ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು ಬಾಬಾ. ಪರಮಾತ್ಮ ತಂದೆ, ನೀವೀಗ ಸದಾ ಕಾಲಕ್ಕೂ ನನಗೆ ಜೊತೆಗಾರ ಆಗಿ
ಜೊತೆಯನ್ನು ನೀಡುತ್ತಿದ್ದೀರಾ. ಆತ್ಮ ಜ್ಯೋತಿಯಾದ ನಾನು ನಿಮ್ಮ ಜೊತೆ ಕಂಬೈಂಡ್ ಆಗಿದ್ದೇನೆ. ಈ ಜಗತ್ತಿನ ಯಾವ ಶಕ್ತಿಯು ನನ್ನನ್ನು ನಿಮ್ಮಿಂದ ದೂರ ಮಾಡಲು ಸಾಧ್ಯ ಇಲ್ಲ. ನಾನು ಆತ್ಮ, ಸದಾ ಕಾಲಕ್ಕೋಸ್ಕರ ಅಂತರ್ಮುಖಿಯಾಗಿ ನಿಮ್ಮ ಸಂಘದಲ್ಲೇ ಇತ್ತು. ನಿಮ್ಮ ಸಂಘದ ಬಣ್ಣವನ್ನು ಹಚ್ಚಿಕೊಳ್ಳುತ್ತಿದ್ದೇನೆ. ಗುಣಗಳ ಸಾಗರನಾದ ನಿಮ್ಮ ಬಣ್ಣವನ್ನು ಹಚ್ಚಿಕೊಂಡು ಅಂತರ್ಮುಖಿ ಆತ್ಮನಾದ ನಾನು ಗುಣಸ್ವರೂಪನಾಗಿದ್ದೇನೆ. ಸುಖದ ಸಾಗರನಾಗಿರುವ ಪರಮಾತ್ಮ ತಂದೆಯ ಅತೀ ಸಮೀಪದಲ್ಲಿರುವ ನಾನು ಆತ್ಮ, ಸುಖದ ಸಾಗರನ ಸುಖದ ಅಲೆಯಲ್ಲಿ ಸಮಾವೇಶನಾಗಿದ್ದೇನೆ. ಸುಖದ ಸಾಗರನಾದ ಪರಮಾತ್ಮ ತಂದೆಯಿಂದ ಅನಂತ ಸುಖದ ಕಿರಣಗಳು ಆತ್ಮ ಜ್ಯೋತಿಯಾದ ನನ್ನ ಮೇಲೆ ಬೀಳುತ್ತಿದೆ. ನಾನು ಆತ್ಮ, ಸುಖದ ಸಾಗರನ ಸುಖದ ಕಿರಣಗಳ ಬಾಹುಗಳಲ್ಲಿ ಸಮಾವೇಶನಾಗಿದ್ದೇನೆ. ಸುಖದ ಸಾಗರನಲ್ಲಿ ಸಮಾವೇಶನಾಗಿ ಜಗತ್ತಿನ ದುಃಖದಿಂದ ಮುಕ್ತನಾಗಿರುವ ನಾನು ಸುಖ ಸ್ವರೂಪ ಆತ್ಮನಾಗಿದ್ದೇನೆ. ನಿರಂತರ ಅಂತರ್ಮುಖತೆಯ ಗುಹೆಯ ಒಳಗಡೆ ಕುಳಿತಿರುವ ನಾನು ಅಂತರ್ಮುಖಿ ಸದಾ ಸುಖಿ ಅನ್ನುವ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಪರಮಾತ್ಮನ ಸಂಘದಲ್ಲಿರುವ ನನಗೆ ಪರಮಾತ್ಮ ತಂದೆಯ ಸಮೀಪತೆಯ ಅನುಭವ ಮಾಡುತ್ತಿರುವ ನನಗೆ ಪರಮಾತ್ಮ ತಂದೆಯಿಂದ ಇಂದ್ರಿಯಾತೀತವಾದ ಅತೀಂದ್ರಿಯ ಸುಖದ ಅನುಭವವಾಗುತ್ತಿದೆ. ಅಂತರ್ಮುಖಿಯಾಗಿರುವ ನಾನು ಆತ್ಮ ಅತೀಂದ್ರಿಯ ಸುಖದಲ್ಲಿ ಸಮಾವೇಶನಾಗಿ ಸುಖ ಸ್ವರೂಪನಾಗಿದ್ದೇನೆ. ನಾನು ಆನಂದ ಸ್ವರೂಪ, ಪ್ರೇಮ ಸ್ವರೂಪ, ಜ್ಞಾನ ಸ್ವರೂಪ ಆತ್ಮನಾಗಿದ್ದೇನೆ.
ಪರಮಾತ್ಮ ತಂದೆಯ ಸಂಘದಲ್ಲಿತ್ತು. ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯನ್ನು ಪಡೆದುಕೊಂಡು ತಂದೆಯ ಸಮಾನ ಸ್ಥಿತಿಯ ಅನುಭವ ಮಾಡುತ್ತಿರುವ ಅಂತರ್ಮುಖತೆಯ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ಆತ್ಮ ಜ್ಯೋತಿ ನಾನಾಗಿದ್ದೇನೆ. ಓಂ ಶಾಂತಿ.